Hello students, let's start with the second session of managerial communication subject. This is for the first year students of BBA of Mangalore University, and today we'll study about what are the various objectives of communication. Here illi now objectives of communication kalithirvaga we are more talking about the objectives of business communication. So ondu business communication illi enella objectives anta iruttade, there are various headings. First one, general objectives of business communication. The first one is information kododu, and the second one is to persuasion. What is information? Information is sharing of some knowledge. So you are giving information as to about the product agirbodu athwa ondu consumers ge hege aa product an use maadbeku anta ondu rules kododu, or for the employees enella hege work maadbeku. So this kind of information sharing happens in the normally in every business organization. Persuasion is a convincing power. So you are trying to convince someone, either it could be your suppliers or the bankers or your shareholders or your consumers or the employees for something. So adu eradu main and the general objectives of any business communication. Coming to the specific objectives of communication, the specific objectives of downward communication are giving instructions. Instructions are a set of things to be followed. So you are giving instructions to the senior level employees, give the instructions to the lower junior level employees as to how the work has to be accomplished. Next one, inadru orders kododu, telling them to do this, not to do this. So do's and don'ts adra mulaka avaru orders kodtare, the work has to be done by today evening. He orders is also one of the objective of downward communication. I think one of the most important objective of downward communication is motivation. We have to give nam employees ge na motivation kodade hodre they will be not be happy or satisfied in such workplace. So hagagi motivation is also or encouraging the employees also is another objective of downward communication. The next one is giving advice as to how the work has to be done, what are the various elements involved in giving advice, so how to be, how, who has to advise whom. So idella downward communicationally also is achieved. Next one is counseling. So counseling is another objective of downward communication. Counseling ಅಂತ ಹೇಳಿದ್ರೆ ವಿ ಆರ್ ಟ್ರೈಂಗ್ ಟು ಗಿವ್ ಗೈಡೆನ್ಸ್, ಅದು ಕೆರಿಯರ್ ಕೌನ್ಸಿಲಿಂಗ್ ಆಗಿರ್ಬೋದು ಅಥವಾ ಏನದು ಸೈಕಲಾಜಿಕಲ್ ಕೌನ್ಸಿಲಿಂಗ್, ವರ್ಕ್ ರಿಲೇಟೆಡ್ ಕೌನ್ಸಿಲಿಂಗ್. ಸೊ ದೀಸ್ ಆರ್ ಅಗೇನ್ ದಿ ಆಬ್ಜೆಕ್ಟಿವ್ಸ್ ದಟ್ ಕ್ಯಾನ್ ಬಿ ಲಿಸ್ಟೆಡ್ ಫಾರ್ ಡೌನ್ವರ್ಡ್ ಕಮ್ಯುನಿಕೇಶನ್. ದ ನೆಕ್ಸ್ಟ್ ಒನ್ ಇಸ್ ವಾರ್ನಿಂಗ್. ಸೊ ಗಿವಿಂಗ್ ಆ್ಯಸ್ ವಿ ಗಿವ್ ಇನ್ಸ್ಟ್ರಕ್ಷನ್ಸ್ ಆ್ಯಂಡ್ ಆರ್ಡರ್ಸ್ ವಿ ಆಲ್ಸೋ ಗಿವ್ ವಾರ್ನಿಂಗ್. ವಾರ್ನಿಂಗ್ ಇಸ್ ಸಮಥಿಂಗ್ ದಟ್ ಶುಡ್ ನಾಟ್ ಬಿ ಡನ್, ಆರ್ ಇಫ್ ಇಟ್ ಇಸ್ ಡನ್ ಇನ್ ದ ನೆಕ್ಸ್ಟ್ ಪ್ಲೇಸ್ ಸಮ್ ಸೀರಿಯಸ್ ಆ್ಯಕ್ಷನ್ ವಿಲ್ ಬಿ ಟೇಕನ್ ಅಂತ ಒಂದು ವಾರ್ನಿಂಗ್ ಮೂಲಕ ಸಹ ಡೌನ್ವರ್ಡ್ ಕಮ್ಯುನಿಕೇಷನ್ ಮಾಡ್ಕೋಬೋದು. ಅಪ್ರಿಸಿಯೇಷನ್ ಫಾರ್ ಸಂಬಡೀಸ್ ಗುಡ್ ಎಫರ್ಟ್, ಏನಾದರೂ ಚೆನ್ನಾಗಿ ಕೆಲಸ ಮಾಡಿದರೆ ಅದನ್ನು ಅಪ್ರಿಸಿಯೇಷನ್ ಸಹ ಅಗತ್ಯ. ಸೊ ಅದು ಕೂಡ ಒಂದು ಆಬ್ಜೆಕ್ಟಿವ್ ಆಗುತ್ತೆ. ಆ್ಯಂಡ್ ದೆನ್ ಬೂಸ್ಟಿಂಗ್ ದ ಮೊರೇಲ್ ಆಫ್ ದಿ ಎಂಪ್ಲಾಯ್. ಸೊ ವೆನ್ ಯು ಮೋಟಿವೇಟ್ ಆಲ್ ಆಟೋಮ್ಯಾಟಿಕಲಿ ದ ಮೊರೇಲ್ ಆಫ್ ದಿ ಎಂಪ್ಲಾಯೀಸ್ ಆಲ್ಸೋ ಗೆಟ್ ಮೋಟಿವೇಟೆಡ್. ಐ ಮೀನ್ ಆಲ್ಸೋ ದ ಎಂಪ್ಲಾಯೀಸ್ ವಿಲ್ ಬಿ ಮೋಟಿವೇಟೆಡ್ ಟು ಸಚ್ ಟು ವರ್ಕ್ ಇನ್ ಸಚ್ ಆರ್ಗನೈಸೇಷನ್. ನೆಕ್ಸ್ಟ್ ಕ್ಯಾಟಗರಿ ಆಫ್ ಆಬ್ಜೆಕ್ಟಿವ್ ಇಸ್ ಅಪ್ವರ್ಡ್ ಕಮ್ಯುನಿಕೇಷನ್. ಸೊ ಅಪ್ವರ್ಡ್ ಕಮ್ಯುನಿಕೇಷನ್ ಮೂಲಕ ಏನಾಗುತ್ತೆ, ಗಿವಿಂಗ್ ಅಪ್ಲಿಕೇಶನ್ಸ್. ಸೊ ಜೂನಿಯರ್ ಲೆವೆಲ್ ಎಂಪ್ಲಾಯ್ ಸೀನಿಯರ್ ಲೆವೆಲ್ ಎಂಪ್ಲಾಯೀಸಿಗೆ ಏನಾದರೂ ಅಪ್ಲಿಕೇಶನ್, ಅದು ರಜೆ ಅಪ್ಲಿಕೇಶನ್ ಆಗಿರ್ಬೋದು ಅಥವಾ ಇನ್ನೇನಾದರೂ ಪ್ರಮೋಷನ್ಗೆ ಅಪ್ಲಿಕೇಶನ್ ಸಲ್ಲಿಸ್ಬೋದು. ಸೊ ದಟ್ ಈಸ್ ಅನದರ್ ಆಸ್ಪೆಕ್ಟ್ ಆಫ್ ಅಪ್ವರ್ಡ್ ಕಮ್ಯುನಿಕೇಷನ್. ಆರ್ ಇಟ್ ಕ್ಯಾನ್ ಬಿ ಗಿವಿಂಗ್ ಕಂಪ್ಲೇಂಟ್ಸ್, ಏನಾದರೂ ಒಂದು ಕಂಪ್ಲೇಂಟ್ಸ್ ಉಂಟು ಇನ್ ದ ವರ್ಕ್ ಪ್ಲೇಸಲ್ಲಿ, ಇನ್ ಸಾಮಾನ್ಯವಾಗಿ ಕಂಪ್ಲೇಂಟ್ಸ್ಗಳು ಬರೋದು ಸಹಜ. ಸೊ ಅದಕ್ಕೂ ಕೂಡ ಅಪ್ವರ್ಡ್ ಕಮ್ಯುನಿಕೇಷನ್ ಮೂಲಕ ಅವರು ಸೀನಿಯರ್ ಲೆವೆಲ್ ಎಂಪ್ಲಾಯೀಸಿಗೆ ತಿಳಿಸ್ತಾರೆ. ನೆಕ್ಸ್ಟ್ ಒನ್ ಇಸ್ ಗೈ ಟ್ರೈಂಗ್ ಟು ಗಿವ್ ಸಮ್ ಕೈಂಡ್ ಆಫ್ ಸಜೆಷನ್ಸ್. ಸೊ ಸಜೆಷನ್ಸ್ ಹಿಯರ್ ವುಡ್ ಮೀನ್ ದಟ್ ಗಿವಿಂಗ್ ಸಮ್ ಕೈಂಡ್ ಆಫ್ ಐಡಿಯಾಸ್, ಸಮ್ ಕೈಂಡ್ ಆಫ್ ಇಂಪ್ರೂವ್ಮೆಂಟ್ಸ್ ಇನ್ ದಿ ವರ್ಕ್ ಪ್ಲೇಸ್. ಸೊ ಅದನ್ನು ಸಜೆಷನ್ ಮೂಲಕ ಸೀನಿಯರ್ ಲೆವೆಲ್ ಮ್ಯಾನೇಜರ್ಸಿಗೆ ಕೊಟ್ಟರೆ ದಟ್ ಈಸ್ ಅಪ್ವರ್ಡ್ ಕಮ್ಯುನಿಕೇಷನ್. ಹೊರಿಜಾಂಟಲ್ ಕಮ್ಯುನಿಕೇಷನ್ ಅಗೇನ್ ಇಸ್ ಇನ್ ದ ಫಾರ್ಮ್ ಆಫ್ ಅ ರಿಕ್ವೆಸ್ಟ್ ಆರ್ ಅ ಕಾನ್ಫ್ಲಿಕ್ಟ್ ರೆಸೊಲ್ಯೂಷನ್. ಹೊರಿಜಾಂಟಲ್ ಕಮ್ಯುನಿಕೇಷನ್ ಇಸ್ ವಿದ್ ಇನ್ ದ ಸೇಮ್ ಹೈರಾರ್ಕಿ ಇರುವ ಕಾರಣ, ಸೊ ಅಲ್ಲಿ ಆರ್ಡರ್ಸ್ ಮತ್ತು ಇನ್ಸ್ಟ್ರಕ್ಷನ್ಸ್ ವರ್ಕ್ ಆಗೋದಿಲ್ಲ. ಇಟ್ಸ್ ನಾರ್ಮಲಿ ಇನ್ ದ ಫಾರ್ಮ್ಯಾಟ್ ಆಫ್ ರಿಕ್ವೆಸ್ಟ್ ಮೂಲಕ ಅದು ನಡಿಬೇಕು. ಆ್ಯಂಡ್ ದೆನ್ ಎನಿ ಕೈಂಡ್ ಆಫ್ ಕಾನ್ಫ್ಲಿಕ್ಟ್ಸ್ ಬಿಟ್ವೀನ್ ದ ಡಿಪಾರ್ಟ್ಮೆಂಟ್ಸ್ ಕ್ಯಾನ್ ಬಿ ಸಾಲ್ವ್ಡ್ ಬೈ ಕಮ್ಯುನಿಕೇಷನ್. ಸೊ ದೀಸ್ ಆರ್ ಸಮ್ ಆಫ್ ದಿ ಕಮ್ಯುನಿಕೇಷನ್ ಆಬ್ಜೆಕ್ಟಿವ್ಸ್ ದ್ಯಾಟ್ ವಿ ಹ್ಯಾವ್ ಲಿಸ್ಟೆಡ್ ಫಾರ್ ದಿ ಬಿಸ್ನೆಸ್ ಆರ್ಗನೈಸೇಷನ್. ಗೋಯಿಂಗ್ ಟು ದ ನೆಕ್ಸ್ಟ್ ಇನ್ ದ ಮೋಸ್ಟ್ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಫ್ರಮ್ ದ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ, ವಾಟ್ ಆರ್ ದಿ ಎಲಿಮೆಂಟ್ಸ್ ಆಫ್ ಕಮ್ಯುನಿಕೇಷನ್. ಸೊ ವಿ ಹ್ಯಾವ್ ಸೀನ್ ಇನ್ ದ ಸ್ಲೈಡ್ ಬಿಲೋ, ದೆರ್ ಆರ್ ಆಲ್ಮೋಸ್ಟ್ ಫ್ಯೂ ಎಲಿಮೆಂಟ್ಸ್ ಆರ್ ದ ಪ್ರಾಸೆಸ್ ಆಫ್ ಕಮ್ಯುನಿಕೇಷನ್. ದ ಫಸ್ಟ್ ಒನ್ ಇಸ್ ಅ ಸೆಂಡರ್. ಸೊ ಸೆಂಡರ್ ಇಸ್ ಅ ಪರ್ಸನ್ ಹೂ ಇಸ್ ಗಿವಿಂಗ್ ದ ಇನ್ಫಾರ್ಮೇಷನ್ ಆ್ಯಂಡ್ ಹೀ ಈಸ್ ದ ಮೇನ್ ಆಸ್ಪೆಕ್ಟ್ ಆರ್ ದ ಮೇನ್ ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ ಕಮ್ಯುನಿಕೇಷನ್ ಪ್ರಾಸೆಸ್. ದೆನ್ ಕಮ್ಸ್ ದ ರಿಸೀವರ್ ಆರ್ ದಿ ಆಡಿಯನ್ಸ್ ಹೂ ಇಸ್ ರಿಸೀವಿಂಗ್ ದ ಮೆಸೇಜ್. He is also very important because without the right receiver, the sender would be sending the information and the receiver may not be able to receive the information because he does not know about it.
ದ ನೆಕ್ಸ್ಟ್ ಆಸ್ಪೆಕ್ಟ್ ಎನ್ಕೋಡಿಂಗ್. ಎನ್ಕೋಡಿಂಗ್ ಅಂತ ಹೇಳಿದರೆ ಮೆಸೇಜನ್ನು ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಹೇಳಿದರೆ ಸೆಂಡರ್ ರಿಸೀವರಿಗೆ ಅರ್ಥ ಆಗುವ ಭಾಷೆಯಲ್ಲಿ ಅದನ್ನು ಟ್ರಾನ್ಸ್ಫರ್ ಮಾಡಿದರೆ ದ್ಯಾಟ್ ಇಸ್ ಕಾಲ್ಡ್ ಎಸ್ ಎನ್ಕೋಡಿಂಗ್. ದ ಫೋರ್ತ್ ಎಲಿಮೆಂಟ್ ಇಸ್ ದ ಮೀಡಿಯಮ್ ಆರ್ ದ ಚಾನಲ್ ಆಫ್ ಕಮ್ಯುನಿಕೇಷನ್ ಶುಡ್ ಬಿ ದೇ. ಸೊ ಯಾವ ಮಾಧ್ಯಮ ಆ್ಯಂಡ್ ದ್ಯಾಟ್ ಶುಡ್ ಬಿ ದ ರೈಟ್ ಮೀಡಿಯಾ ವಿ ಫೇಸ್ ಟು ಫೇಸ್ ಕಮ್ಯುನಿಕೇಷನ್ ಆರ್ ರಿಟರ್ನ್ ಕಮ್ಯುನಿಕೇಷನ್ ವಿಚ್ ಮೀಡಿಯಾ ಯು ಆರ್ ಗೋಯಿಂಗ್ ಟು ಸೆಲೆಕ್ಟ್ ಫಾರ್ ದಿ ಕಮ್ಯುನಿಕೇಷನ್ ಆ್ಯಂಡ್ ದ್ಯಾಟ್ ಇಸ್ ಅಗೇನ್ ಟು ಬಿ ಡಿಸೈಡೆಡ್ ವೆಲ್ ಇನ್ ಅಡ್ವಾನ್ಸ್ ಬೋತ್ ಬೈ ದಿ ಸೆಂಡರ್ ಆ್ಯಂಡ್ ದ ರಿಸೀವರ್. ದೆನ್ ಕಮ್ಸ್ ದ ಮೆಸೇಜ್ ಆರ್ ದಿ ಕಾಂಟೆಂಟ್ ಆಫ್ ದಿ ಮೆಸೇಜ್. ಸೊ ಯಾವ ಮೆಸೇಜನ್ನು ಹೇಗೆ ಹೇಳೋದು, ವಾಟ್ ಆರ್ ದ ವರ್ಡ್ಸ್ ಟು ಬಿ ಯೂಸ್ಡ್, ವಾಟ್ ಆರ್ ದ ರೈಟಿಂಗ್ ಲ್ಯಾಂಗ್ವೇಜ್ ಟು ಬಿ ಯೂಸ್. ಸೊ ಅದು ಮೆಸೇಜಲ್ಲಿ ಬರುವಂಥ ವಿಷಯ. ನೆಕ್ಸ್ಟ್ ಆಸ್ಪೆಕ್ಟ್ ಇಸ್ ದ ಡಿಕೋಡಿಂಗ್. ಡಿಕೋಡಿಂಗ್ ಇಸ್ ವಾಟ್ ಎವರ್ ಮೆಸೇಜ್ ಹ್ಯಾಸ್ ಬೀನ್ ಎನ್ಕೋಡೆಡ್ ಬೈ ದಿ ಸೆಂಡರ್ ಅದನ್ನು ಅದೇ ರೀತಿ ಅರ್ಥೈಸ್ಕೊಳ್ಳೋ ಜವಾಬ್ದಾರಿ ರಿಸೀವರ್ ಇರುತ್ತದೆ. ಸೊ ಹೀ ಡಿಕೋಡ್ಸ್ ದ ಮೆಸೇಜ್ ಆಸ್ ಪರ್ ದಿ ಹಿಸ್ ಅಂಡರ್ಸ್ಟ್ಯಾಂಡಿಂಗ್ ದ್ಯಾಟ್ ಇಸ್ ಡಿಕೋಡಿಂಗ್. ಇಲ್ಲಿ ಎನ್ಕೋಡಿಂಗ್ ಮತ್ತು ಡಿಕೋಡಿಂಗ್ ಪರ್ಫೆಕ್ಟ್ ಆದರೆ ದೆನ್ ಇಟ್ ಇಸ್ ಸೆಟ್ ಟು ಬಿ ದಟ್ ದಿ ಕಮ್ಯುನಿಕೇಷನ್ ಇಸ್ ಸ್ಮೂತ್. ಇಲ್ಲಿ ಎನ್ಕೋಡಿಂಗ್ ಮಾಡಿದ ಒಂದು ಭಾಷೆ, ಡಿಕೋಡಿಂಗ್ ಮಾಡುವಾಗ ರಿಸೀವರ್ ಇನ್ನೊಂದು ಭಾಷೆಯಲ್ಲಿ ಅದನ್ನು ಅರ್ಥ ಮಾಡ್ಕೊಂಡಿದ್ರೆ ದೆನ್ ದ ಹೋಲ್ ಕಮ್ಯುನಿಕೇಷನ್ ಪ್ರಾಸೆಸ್ ಹ್ಯಾಸ್ ಫೇಲ್ಡ್ ಅಂತ ಅರ್ಥ. ಸೊ ಎನ್ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್ ಹ್ಯಾಸ್ ಟು ಬಿ ಕರೆಕ್ಟ್ಲಿ ಡನ್ ಬೈ ದಿ ಸೆಂಡರ್ ಆ್ಯಂಡ್ ದ ರಿಸೀವರ್ ರಿಸ್ಪೆಕ್ಟಿವ್ಲಿ. ನೆಕ್ಸ್ಟ್ ಇಸ್ ಅ ಫೀಡ್ಬ್ಯಾಕ್. ದ ಫೀಡ್ಬ್ಯಾಕ್ ಯಾರು ಕೊಡೋದಿಲ್ಲ, ರಿಸೀವರ್ ಸೆಂಡರಿಗೆ ಫೀಡ್ಬ್ಯಾಕ್ ಕೊಡ್ತಾನೆ. ಸೊ ಸೀಯಿಂಗ್ ದ ಮೆಸೇಜ್ ಗಿವನ್ ಬೈ ದಿ ಸೆಂಡರ್ ದ ರಿಸೀವರ್ ಗಿವ್ಸ್ ದ ಫೀಡ್ಬ್ಯಾಕ್ ಆ್ಯಸ್ ಪರ್ ದಿ ಸೆಂಡರ್ಸ್ ಮೆಸೇಜ್. ಇನ್ ಬಿಟ್ವೀನ್ ಆಲ್ ದಿಸ್ ದರ್ ಇಸ್ ಅ ನಾಯ್ಸ್. ನಾಯ್ಸ್ ಅಂತ ಹೇಳಿದರೆ ಎನಿ ಕೈಂಡ್ ಆಫ್ ಡಿಸ್ಟರ್ಬೆನ್ಸ್ ದಟ್ ಹ್ಯಾಪನ್ಸ್ ಇನ್ ದಿಸ್ ಅಬೌವ್ ಕಮ್ಯುನಿಕೇಷನ್ ಪ್ರಾಸೆಸ್ಸಲ್ಲಿ. ಇಟ್ ಕ್ಯಾನ್ ಬಿ ದ ಸೆಂಡರ್ ಆರ್ ದ ರಿಸೀವರ್ ಸೈಡ್ ಆರ್ ದ ಮೀಡಿಯಾ ಆರ್ ದ ಎನ್ಕೋಡಿಂಗ್ ಡಿಕೋಡಿಂಗ್ ನಾಟ್ ಹ್ಯಾಪನ್ ಪ್ರಾಪರ್ಲಿ, ದ ಮೆಸೇಜ್ ವಾಸ್ ನಾಟ್ ಕರೆಕ್ಟ್, ಆರ್ ದ ಫೀಡ್ಬ್ಯಾಕ್ ಎನಿವೇರ್ ಇಫ್ ದೆರ್ ವಾಸ್ ಅ ಡಿಸ್ಟರ್ಬೆನ್ಸ್ ಆರ್ ಆಬ್ಸ್ಟಿಕಲ್ ಇನ್ ದಿ ಕಮ್ಯುನಿಕೇಷನ್ ದಟ್ ಆಲ್ ವಿಲ್ ಬಿ ಇನ್ ದ ಫಾರ್ಮ್ಯಾಟ್ ಆಫ್ ನಾಯ್ಸ್. ಸೊ ಲೆಟ್ಸ್ ಲುಕ್ ಇನ್ ಟು ದ ಡಯಾಗ್ರಾಮ್ಯಾಟಿಕ್ ರೆಪ್ರೆಸೆಂಟೇಷನ್ ಆಫ್ ದಿ ಎಂಟೈರ್ ಕಮ್ಯುನಿಕೇಷನ್ ಪ್ರಾಸೆಸ್ ವಿಚ್ ಇಸ್ ಕಾಮನ್ಲಿ ರಿಫರ್ ಟು ಆಸ್ ದಿ ಬ್ಲಾಕ್ ಡಯಾಗ್ರಾಮ್. ವಿ ಸೀ ದ ಸೆಂಡರ್, ಹೀ ಎನ್ಕೋಡ್ಸ್ ದ ಮೆಸೇಜ್ ಆ್ಯಂಡ್ ಹೀ ಸೆಲೆಕ್ಟ್ಸ್ ದ ಚಾನಲ್ ಆಫ್ ದಿ ಮೆಸೇಜ್, ಯಾವ ಚಾನಲಲ್ಲಿ ಮೆಸೇಜನ್ನು ಕೊಡಬೇಕು ಅಂತ. ಆ್ಯಂಡ್ ದೆನ್ ದ ರಿಸೀವರ್ ಕಮ್ಸ್ ಹಿಯರ್, ಹೀ ರಿಸೀವ್ಸ್ ದ ಮೆಸೇಜ್ ಇನ್ ದ ರೈಟ್ ಚಾನಲ್. ದೆನ್ ಹೀ ಡಿಕೋಡ್ಸ್ ದ ಮೆಸೇಜ್ ಆ್ಯಂಡ್ ದೆನ್ ಕಮ್ಸ್ ಯುವರ್ ಎಂಟೈರ್ ಅಂಡರ್ಸ್ಟ್ಯಾಂಡಿಂಗ್ ದ ಮೆಸೇಜ್ ಆ್ಯಂಡ್ ದ ಫೀಡ್ಬ್ಯಾಕ್ ವಿಚ್ ಇಸ್ ಸೆಂಟ್ ಬ್ಯಾಕ್ ಟು ದ ಸೆಂಡರ್. ನಾವು ವೇರ್ ಡಸ್ ಅ ನಾಯ್ಸ್ ಫೀಚರ್ ಅಂತ ಹೇಳಿದರೆ ಇಲ್ಲಿ ಎಲ್ಲ ಈ ಸ್ಟೆಪ್ಸ್ಗಳಲ್ಲಿ ಎಲ್ಲ ಕಡೆ ನಾಯ್ಸ್ ಬರ್ಬೋದು. ಸೊ ನಾಯ್ಸ್ ಇಸ್ ಅವೈಲೇಬಲ್ ಇನ್ ಆಲ್ ನಾಯ್ಸ್. ಆ್ಯಸ್ ಎ ಸೆಡ್, ಇಟ್ಸ್ ನಾಟ್ ಜಸ್ಟ್ ದ ಫಿಸಿಕಲ್ ನಾಯ್ಸ್, ಇಟ್ಸ್ ಎನಿ ಕೈಂಡ್ ಆಫ್ ಒಬ್ಸ್ಟೆಕಲ್ ಆರ್ ಡಿಸ್ಟರ್ಬೆನ್ಸ್ ದಟ್ ಹ್ಯಾಪನ್ಸ್ ಇನ್ ಎನಿ ಆಫ್ ದ ಸ್ಟೇಜ್ ಆಫ್ ದಿ ಕಮ್ಯುನಿಕೇಷನ್ ಪ್ರಾಸೆಸ್. ದ ನೆಕ್ಸ್ಟ್ ಪಾರ್ಟ್ ಇಸ್ ವಿ ಆರ್ ಗೋಯಿಂಗ್ ಟು ಅಂಡರ್ಸ್ಟ್ಯಾಂಡ್ ಟುಡೇ ಇಸ್ ದ ಬೇಸಿಕ್ ಟೈಪ್ಸ್ ಆರ್ ದ ಫಾರ್ಮ್ಸ್ ಆಫ್ ಕಮ್ಯುನಿಕೇಷನ್. ಸೊ ಇದು ಬಹಳ ಸಿಂಪಲ್ ಆಗಿ ಈಸಿ ಆಗಿದೆ. ದ ಫಸ್ಟ್ ಒನ್ ಇಸ್ ಒನ್ ವೇ ಕಮ್ಯುನಿಕೇಷನ್, ಇಸ್ ವೇರ್ ಒನ್ ಪರ್ಸನ್ ಅವನೇ ಕಮ್ಯುನಿಕೇಟ್ ಮಾಡ್ತಾ ಹೋಗ್ತಾನೆ ಆ್ಯಂಡ್ ದ ಅದರ್ ಪರ್ಸನ್ ಇಸ್ ಓನ್ಲಿ ಲಿಸ್ನಿಂಗ್. ಸೊ ಹಿಯರ್ ನಾರ್ಮಲಿ ಇನ್ ದ ಯು ಸೀ ಇನ್ ಟೆಲಿವಿಷನ್ ಅಡ್ವರ್ಟೈಸ್ಮೆಂಟ್ ಇಟ್ ಇಸ್ ಒನ್ ವೇ ಕಮ್ಯುನಿಕೇಷನ್. ಸೊ ದ ಅಡ್ವರ್ಟೈಸರ್ ಅಡ್ವರ್ಟೈಸಸ್ ಆ್ಯಂಡ್ ದ ಆಡಿಯನ್ಸ್ ಇಸ್ ಜಸ್ಟ್ ಲಿಸ್ನಿಂಗ್. ಟೂ ವೇ ಕಮ್ಯುನಿಕೇಷನ್ ಇಸ್ ವೇರ್ ಬೋತ್ ದ ಕಮ್ಯುನಿಕೇಷನ್ ಹ್ಯಾಪನ್ಸ್ ಟೂ ವೇ. ಸೆಂಡರ್ ಸೆಂಡ್ಸ್ ದ ಮೆಸೇಜ್ ಆ್ಯಂಡ್ ದ ರಿಸೀವರ್ ಆಲ್ಸೋ ಇಂಟರಾಕ್ಟ್ಸ್ ಆ್ಯಂಡ್ ಹೀ ಗಿವ್ಸ್ ಹಿಸ್ ಆನ್ಸರ್ಸ್ ಆಫ್ ಫೀಡ್ಬ್ಯಾಕ್. ಸೊ ದ್ಯಾಟ್ ಇಸ್ ಟೂ ವೇ ಕಮ್ಯುನಿಕೇಷನ್. ನೆಕ್ಸ್ಟ್ ಒನ್ ಇಸ್ ವರ್ಬಲ್ ಕಮ್ಯುನಿಕೇಷನ್, ಇಸ್ ಬೈ ಯೂಸಿಂಗ್ ವರ್ಡ್ಸ್, ಪದಗಳ ಮೂಲಕ ನಾವು ಕಮ್ಯುನಿಕೇಷನ್ ಮಾಡುವಾಗ ಅಂತಹ ಕಮ್ಯುನಿಕೇಷನ್ ಇಸ್ ಕಾಲ್ಡ್ ಎಸ್ ವರ್ಬಲ್ ಕಮ್ಯುನಿಕೇಷನ್. ಅದು ಓರಲ್ ಆಗಿರ್ಬೋದು, ರಿಟರ್ನ್ ಆಗಿರ್ಬೋದು. ವೆನ್ ಎವರ್ ವಿ ಯೂಸ್ ವರ್ಡ್ಸ್ ದ್ಯಾಟ್ ಇಸ್ ಕಾಲ್ಡ್ ಎಸ್ ವರ್ಬಲ್ ಕಮ್ಯುನಿಕೇಷನ್. ನಾನ್ ವರ್ಬಲ್ ಕಮ್ಯುನಿಕೇಷನ್ ಇಸ್ ವಿದೌಟ್ ದ ಯೂಸ್ ಆಫ್ ವರ್ಡ್ಸ್ ವೆನ್ ವಿ ಕಮ್ಯುನಿಕೇಟ್, ದ್ಯಾಟ್ ಇಸ್ ಕಾಲ್ಡ್ ಎಸ್ ನಾನ್ ವರ್ಬಲ್ ಕಮ್ಯುನಿಕೇಷನ್. ಸೊ ಇಟ್ ಕ್ಯಾನ್ ಬಿ ದ ಫಾರ್ಮ್ ಆಫ್ ಜೆಸ್ಟರ್ಸ್ ಆರ್ ಸೈನ್ಸ್ ಸಿಂಬಲ್ಸ್ ಮೂಲಕ ನಾವು ಕಮ್ಯುನಿಕೇಷನ್ ಮಾಡುವಾಗ ದಟ್ಸ್ ಅ ನಾನ್ ವರ್ಬಲ್ ಕಮ್ಯುನಿಕೇಷನ್. ದೆನ್ ದ ಥರ್ಡ್ ಫಾರ್ಮ್ ಆಫ್ ಕಮ್ಯುನಿಕೇಷನ್, ಫಾರ್ಮಲ್ ಆ್ಯಂಡ್ ಇನ್ಫಾರ್ಮಲ್ ಕಮ್ಯುನಿಕೇಷನ್. ಫಾರ್ಮಲ್ ಕಮ್ಯುನಿಕೇಷನ್ ಇಸ್ ಇನ್ ದಿ ಆರ್ಗನೈಸೇಷನ್ ಸ್ಟ್ರಕ್ಚರಲ್ಲಿ ಆಗುವಂಥ ಕಮ್ಯುನಿಕೇಷನ್ ಇಸ್ ಕಾಲ್ಡ್ ಆಸ್ ಫಾರ್ಮಲ್ ಕಮ್ಯುನಿಕೇಷನ್. ಅದು ಅಪ್ವರ್ಡ್ ಕಮ್ಯುನಿಕೇಷನ್ ಆಗ್ಬೋದು, ಡೌನ್ವರ್ಡ್ ಕಮ್ಯುನಿಕೇಷನ್ ಆಗಿರ್ಬೋದು, ಲ್ಯಾಟ್ರಲ್ ಆರ್ ದಿ ಡಯಾಗ್ನಲ್ ಆ್ಯಂಡ್ ದಿ ಕ್ರಾಸ್ ಆರ್ ಕ್ರಾಸ್ ವೈಸ್ ಕಮ್ಯುನಿಕೇಷನ್. ಅಪ್ವರ್ಡ್ ಕಮ್ಯುನಿಕೇಷನ್ ಅಂತ ಹೇಳಿದ್ರೇನು, ವೆನ್ ದ ಲೋವರ್ ಲೆವೆಲ್ ಎಂಪ್ಲಾಯೀಸ್ ವಾಂಟ್ ಟು ಕಮ್ಯುನಿಕೇಟ್ ಟು ದಿ ಹೈಯರ್ ಲೆವೆಲ್ ಮ್ಯಾನೇಜ್ಮೆಂಟ್, ದಟ್ಸ್ ಅಪ್ವರ್ಡ್ ಕಮ್ಯುನಿಕೇಷನ್. ಡೌನ್ವರ್ಡ್ ಕಮ್ಯುನಿಕೇಷನ್ ಇಸ್ ವೆನ್ ದಿ ಟಾಪ್ ಲೆವೆಲ್ ಮ್ಯಾನೇಜ್ಮೆಂಟ್ ವಾಂಟ್ಸ್ ಟು ಕಮ್ಯುನಿಕೇಟ್ ಟು ದ ಲೋವರ್ ಲೆವೆಲ್ ಮ್ಯಾನೇಜ್ಮೆಂಟ್, ದಟ್ಸ್ ಅ ಡೌನ್ವರ್ಡ್ ಕಮ್ಯುನಿಕೇಷನ್. ಲ್ಯಾಟ್ರಲ್ ಕಮ್ಯುನಿಕೇಷನ್ ಇಸ್ ಅ ಕಮ್ಯುನಿಕೇಷನ್ ಇನ್ ದ ಸೇಮ್ ಲೆವೆಲ್ ಆರ್ ಇನ್ ದ ಸೇಮ್ ಹೈರಾರ್ಕಿ. ಆ್ಯಂಡ್ ದ ಡಯಾಗ್ನಲ್ ಆರ್ ದ ಕ್ರಾಸ್ ವೈಸ್ ಕಮ್ಯುನಿಕೇಷನ್ ಇಸ್ ಬಿಟ್ವೀನ್ ದ ಡಿಪಾರ್ಟ್ಮೆಂಟ್ಸ್ ಆ್ಯಂಡ್ ಯುನೋ ಡಯಾಗ್ನಲ್ ಆಗಿ ಕ್ರಾಸ್ ಕ್ರಿಸ್ ಕ್ರಾಸ್ ಮೂಲಕ ಕಮ್ಯುನಿಕೇಷನ್ ಆಗ್ತಿರೋದು. ನಾರ್ಮಲಿ ನಮ್ಮ ಆರ್ಗನೈಸೇಷನಲ್ ಸ್ಟ್ರಕ್ಚರಲ್ಲಿ ನಾವು ಅಪ್ವರ್ಡ್ ಕಮ್ಯುನಿಕೇಷನ್, ಡೌನ್ವರ್ಡ್ ಮತ್ತು ಲ್ಯಾಟ್ರಲ್ ಕಮ್ಯುನಿಕೇಷನ್ ಫೈಂಡ್ ಔಟ್ ಮಾಡ್ತೀವಿ, ಬಟ್ ಡಯಾಗ್ನಲ್ ಕಮ್ಯುನಿಕೇಷನ್ ಇಸ್ ನಾಟ್ ರೆಪ್ರೆಸೆಂಟೆಡ್ ಆ್ಯಕ್ಚುಲಿ ಇನ್ ದಿ ಆರ್ಗನೈಸೇಷನ್ ಸ್ಟ್ರಕ್ಚರ್ಸ್. ಸೊ ದ್ಯಾಟ್ ಇಸ್ ಫಾರ್ಮಲ್ ಕಮ್ಯುನಿಕೇಷನ್. ಇನ್ಫಾರ್ಮಲ್ ಕಮ್ಯುನಿಕೇಷನ್ ಇಸ್ ಆಲ್ ದ ಕೈಂಡ್ ಆಫ್ ಇನ್ಫಾರ್ಮಲ್ ಜೆಸ್ಟರ್ಸ್, ಇನ್ಫಾರ್ಮಲ್ ಕಮ್ಯುನಿಕೇಷನ್ ವಿತ್ ಯುನೋ ಒಂದು ಫ್ರೆಂಡ್ಲಿ ರಿಲೇಷನ್ಶಿಪ್ಸ್ ಆಗುತ್ತಲ್ವ ಆರ್ಗನೈಸೇಷನಲ್ಲಿ, ಅಂತಹ ಕಮ್ಯುನಿಕೇಷನಲ್ಲಿ ವಿ ಕಾಲ್ ಇಟ್ ಆಸ್ ಇನ್ಫಾರ್ಮಲ್ ಕಮ್ಯುನಿಕೇಷನ್.
Next one is the next form is interpersonal and intrapersonal communication. Interpersonal communication is where we have a conversation with ourselves. Namolage aguanta on the thought process or the way we think about the certain things. Adala interpersonal communication. Intrapersonal communication is communication between two people. Next one is written communication, where we use paper and pen and write down information and then communicate it. Adu traditional paper pen agirbodu athu ivaga available irunta computer technology mukantara kuda written communication maadkobodu. Oral communication is a communication where we look at face to face or through the words. Mouth ali maadvanta communication ali na oral communication heltivi. It can be using technology also, telephone or any other kinds of devices can be used for oral communication. Internal communication and external communication. Internal communication is a communication that happens within the organization. So organization na olagade between the management and the employees or between the employees and employees, intaha communication ge we call it as internal communication. And external communication is a communication between the management and the outside, that is between the organization and the outside parties, that is organization and the suppliers, organization and the bankers, or the general public katra maatadvaga intaha communication ge we call it as external communication. Then we have the next one is group communication. Group communication is commonly found when we talk in groups. ಸೊ ಅದು ಮೀಟಿಂಗ್ಗೆ ಸಂಬಂಧಪಟ್ಟ ಕಮ್ಯುನಿಕೇಷನ್ ಆಗುತ್ತೆ. ಸೊ ಎಲ್ಲರೂ ಒಟ್ಟಿಗೆ ಕೂಡಿ ಮಾತಾಡೋದಕ್ಕೆ ವಿ ಕಾಲ್ ಇಟ್ ಆಸ್ ಗ್ರೂಪ್ ಕಮ್ಯುನಿಕೇಷನ್. ನಾರ್ಮಲಿ ಒಂದು ಎಂಪ್ಲಾಯ್ಮೆಂಟ್ ಆಗುವಾಗ ಗ್ರೂಪ್ ಡಿಸ್ಕಷನ್ಸ್ಗಳ ಮೂಲಕ ಒಬ್ಬರ ಕಮ್ಯುನಿಕೇಷನ್ ಇಫೆಕ್ಟಿವ್ನೆಸ್ ಅನ್ನು ಜಜ್ ಮಾಡೋಕ್ಕೆ ಗ್ರೂಪ್ ಕಮ್ಯುನಿಕೇಷನ್ ಕ್ಯಾನ್ ಬಿ ಯೂಸ್ಡ್. ನೆಕ್ಸ್ಟ್ ವಿ ಹ್ಯಾವ್ ಪಬ್ಲಿಕ್ ಕಮ್ಯುನಿಕೇಷನ್. ಪಬ್ಲಿಕ್ ಕಮ್ಯುನಿಕೇಷನ್ ಇಸ್ ಅ ಕಮ್ಯುನಿಕೇಷನ್ ಬಿಟ್ವೀನ್ ದ ಜನರಲ್ ಪಬ್ಲಿಕ್ ಅಂತ ಹೇಳಿದರೆ ಒಂದು ಸ್ಟೇಜಲ್ಲಿ ಅಥವಾ ಒಂದು ವೇದಿಕೆಯಲ್ಲಿ ಮೇಲೆ ನಿಂತು ನಾವು ಜನರಲ್ ಪಬ್ಲಿಕ್ ಹತ್ರ ಮಾತಾಡುವಾಗ ದ್ಯಾಟ್ ಕೈಂಡ್ ಆಫ್ ಕಮ್ಯುನಿಕೇಷನ್ ಇಸ್ ಕಾಲ್ಡ್ ಆಸ್ ಪಬ್ಲಿಕ್ ಕಮ್ಯುನಿಕೇಷನ್. ಸೊ ಪಬ್ಲಿಕ್ ಗ್ಯಾದರಿಂಗ್ಸಲ್ಲಿ ಆರ್ಗನೈಸೇಷನ್ ಏನಾದರೂ ಪಬ್ಲಿಕ್ ಆಗಿ ಮೆಸೇಜ್ ಅನ್ನು ಹಂಚುವಾಗ ದ್ಯಾಟ್ ಇಸ್ ಪಬ್ಲಿಕ್ ಕಮ್ಯುನಿಕೇಷನ್. ನೆಕ್ಸ್ಟ್ ಒನ್ ಇಸ್ ಮಾಸ್ ಕಮ್ಯುನಿಕೇಷನ್. ಮಾಸ್ ಕಮ್ಯುನಿಕೇಷನ್ ಇಸ್ ವೆನ್ ವಿ ಯೂಸ್ ದ ಮಾಸ್ ಮೀಡಿಯಾ ಟೆಕ್ನಾಲಜಿ ಅಂತ ಟೆಲಿವಿಷನ್, ರೇಡಿಯೋ, ವೆನ್ ವಿ ಯೂಸ್ ದೀಸ್ ಕೈಂಡ್ ಆಫ್ ಟೆಕ್ನಾಲಜಿ ಟು ಕಮ್ಯುನಿಕೇಟ್, ದ್ಯಾಟ್ ಇಸ್ ಮಾಸ್ ಮೀಡಿಯಾ ಕಮ್ಯುನಿಕೇಷನ್. ನೆಕ್ಸ್ಟ್ ವಿ ಲುಕ್ ಇನ್ ಟು ದ ಪ್ರಿನ್ಸಿಪಲ್ಸ್ ಆಫ್ ಕಮ್ಯುನಿಕೇಷನ್ ಆ್ಯಂಡ್ ಇನ್ ದ್ಯಾಟ್ ಪ್ರಿನ್ಸಿಪಲ್ಸ್ ವಿ ಆರ್ ಕಾಮನ್ಲಿ ಫೌಂಡ್ ದ ಸೆವೆನ್ ಸೀಸ್ ಆಫ್ ಕಮ್ಯುನಿಕೇಷನ್. ಅದು ಏನಂತ ಹೇಳಿದ್ರೆ ದ ಫಸ್ಟ್ ಒನ್ ಇಸ್ ಕ್ಯಾಂಡಿಡ್. ಕ್ಯಾಂಡಿಡ್ ಕಮ್ಯುನಿಕೇಷನ್ ಇಸ್ ನ್ಯಾಚುರಲ್ ಆಗಿ ಕಮ್ಯುನಿಕೇಟ್ ಮಾಡ್ಕೋಬೇಕು ಅಂತ. ಇಟ್ ಶುಡ್ ನಾಟ್ ಲುಕ್ ಲೈಕ್ ಯು ಆರ್ ಪ್ರಿಪೇರ್ಡ್ ಆ್ಯಂಡ್ ಇಟ್ ಶುಡ್ ಲುಕ್ ಆ ಫ್ಲೋ ಆಫ್ ಥಾಟ್ ಶುಡ್ ಕಮ್ ಕಂಟಿನ್ಯೂಸ್ಲಿ. ಸೊ ಅದಕ್ಕೆ ನಾವು ಕ್ಯಾಂಡಿಡ್ ಇಸ್ ಅ ಫಸ್ಟ್ ಪ್ರಿನ್ಸಿಪಲ್ ಆಫ್ ಅ ಗುಡ್ ಕಮ್ಯುನಿಕೇಷನ್. ಸೊ ನ್ಯಾಚುರಲ್ ಆಗಿ ಇರಬೇಕು, ಆಮೇಲೆ ಥಾಟ್ಸ್ಗಳ ಫ್ಲೋ ಕೂಡ ಅಷ್ಟೇ ನ್ಯಾಚುರಲ್ ಆಗಿ ಬರುವಾಗೆ ನಿಮ್ಮ ಕಮ್ಯುನಿಕೇಷನ್ ಇರಬೇಕು. ದ್ಯಾಟ್ ಇಸ್ ದ ಮೀನಿಂಗ್ ಆಫ್ ದ ವರ್ಡ್ ಕ್ಯಾಂಡಿಡ್. ದ ನೆಕ್ಸ್ಟ್ ಒನ್ ಇಸ್ ಕ್ಲಿಯರ್. ದ ಕ್ಲಾರಿಟಿ ಶುಡ್ ಬಿ ದೇರ್ ಇನ್ ದಿ ಕಮ್ಯುನಿಕೇಷನ್. ಏನು ಮಾತಾಡ್ತೀವೋ ಅದನ್ನು ವರ್ಡ್ಸ್ಗಳ ಮೂಲಕ ಕ್ಲಾರಿಟಿಯಲ್ಲಿ ಹೇಳಬೇಕು. ಸೊ ಯು ಶುಡ್ ನಾಟ್ ಯೂಸ್ ವೆರಿ ಡಿಫಿಕಲ್ಟ್ ವರ್ಡ್ಸ್ ಆರ್ ದ ವರ್ಡ್ಸ್ ವಿಚ್ ಆರ್ ಹ್ಯಾವಿಂಗ್ ಮೋರ್ ದ್ಯಾನ್ ಒನ್ ಮೀನಿಂಗ್ಸ್. ಇಂತಹ ವರ್ಡ್ಸ್ಗಳನ್ನ ಬಳಸಿದ್ರೆ ಏನಾಗ್ತದೆ, ಮೆಸೇಜ್ ಇಸ್ ನಾಟ್ ಕ್ಲಿಯರ್. ಸೊ ದ ಸೆಂಡರ್ ಆ್ಯಂಡ್ ದ ರಿಸೀವರ್ ಡಿಡ್ ನಾಟ್ ಕ್ಲಿಯರ್ಲಿ ಟ್ರಾನ್ಸ್ಫರ್ ಆ್ಯಂಡ್ ಗೆಟ್ ದ ಮೆಸೇಜ್. ನೆಕ್ಸ್ಟ್ ಒನ್ ಇಸ್ ದ ನೆಕ್ಸ್ಟ್ ಸಿ ಇಸ್ ಕಂಪ್ಲೀಟ್. ದ ಮೆಸೇಜ್ ಶುಡ್ ಆಲ್ವೇಸ್ ಬಿ ಕಂಪ್ಲೀಟ್. ಇನ್ಸ್ಟೆಡ್ ಆಫ್ ಗಿವಿಂಗ್ ಮೆಸೇಜ್ ಹಾಫ್ ವೇ, ಇಫ್ ಯು ಕ್ಯಾನ್ ಗಿವ್ ದ ಕಂಪ್ಲೀಟ್ ಮೆಸೇಜ್ ಇನ್ ಲಿಮಿಟೆಡ್ ಟೈಮ್, ದ್ಯಾಟ್ಸ್ ದ ಬೆಸ್ಟ್. ಸೊ ಕಂಪ್ಲೀಟ್, ಅರ್ಧಂಬರ್ಧ ಮೆಸೇಜ್ ಕೊಡೋದಕ್ಕಿಂತ ಕಂಪ್ಲೀಟ್ ಆಗಿ ಮೆಸೇಜ್ ಕೊಟ್ಟರೆ ದ ರಿಸೀವರ್ ಹ್ಯಾಸ್ ಅಂಡರ್ಸ್ಟುಡ್ ಇಟ್ ಪರ್ಫೆಕ್ಟ್ಲಿ. ನೆಕ್ಸ್ಟ್ ಒನ್ ಇಸ್ ಕನ್ಸೈಸ್. ಕನ್ಸೈಸ್ ಮೀನ್ಸ್ ಶಾರ್ಟ್. ಡು ನಾಟ್ ಹ್ಯಾವ್ ಲೆಂತಿ ಲೆಂತಿ ಮೆಸೇಜಸ್. ಏನಾಗ್ತದೆ ಅಂತ ಹೇಳಿದರೆ ತುಂಬ ಹೊತ್ತು ಮಾತಾಡುವಾಗ ಅಲ್ಲಿ ಮೆಸೇಜ್ ಅರ್ಧ ಉಳಿತದೆ ಆ್ಯಂಡ್ ದಿ ಅದರ್ ಹಾಫ್ ಇಸ್ ಫಗಾಟನ್. ಸೊ ಹ್ಯಾವಿಂಗ್ ಅ ಕನ್ಸೈಸ್ ಆ್ಯಂಡ್ ಬ್ರೀಫ್ ಇನ್ ದ ಮೆಸೇಜ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ದ ನೆಕ್ಸ್ಟ್ ಸಿ ಇಸ್ ಕಾನ್ಕ್ರೀಟ್. ಕಾನ್ಕ್ರೀಟ್ ಇಸ್ ದಟ್ ದ ಫ್ಯಾಕ್ಟ್ಸ್ ಆ್ಯಂಡ್ ದ ಫಿಗರ್ಸ್ ದಟ್ ಯು ಆರ್ ಟಾಕಿಂಗ್ ಶುಡ್ ಬಿ ಪರ್ಫೆಕ್ಟ್. ಸೊ ನೀವು ಏನು ಡೇಟಾ ಇಟ್ಕೊಂಡು ಮಾತಾಡ್ತೀರೋ ದ್ಯಾಟ್ ಹ್ಯಾಸ್ ಟು ಬಿ ಕರೆಕ್ಟ್. ಸೊ ದ್ಯಾಟ್ಸ್ ದ ಕಾನ್ಕ್ರೀಟ್ನೆಸ್ ಆಫ್ ದಿ ಮೆಸೇಜ್. ಇಟ್ ಶುಡ್ ಬಿ ದ್ಯಾಟ್ ಸ್ಟ್ರಾಂಗ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್ ಕರೆಕ್ಟ್ನೆಸ್. ದ ಮೆಸೇಜ್ ಶುಡ್ ಬಿ ಕರೆಕ್ಟ್ ಆ್ಯಂಡ್ ಇಟ್ ಶುಡ್ ಬಿ ಕಮಿಂಗ್ ಫ್ರಮ್ ದ ರೈಟ್ ಚಾನೆಲ್. ಕರೆಕ್ಟಾಗಿ ಒಂದು ರೈಟ್ ಚಾನಲಲ್ಲಿ ನಮಗೆ ಆ ಮೆಸೇಜ್ ಬರಬೇಕು. ಆ್ಯಂಡ್ ದ ನೆಕ್ಸ್ಟ್ ಸಿ ಅಂದ್ ಲಾಸ್ಟ್ ಸಿ ದಟ್ ಇಸ್ ಕರ್ಟಿಯಸ್. ಕರ್ಟಿಯಸ್ ಟಾಕ್ಸ್ ಅಬೌಟ್ ಬೀಯಿಂಗ್ ಪೊಲೈಟ್ ಇನ್ ಯೋರ್ ಕಮ್ಯುನಿಕೇಷನ್. ಸೊ ವೆನ್ ಯು ಟಾಕ್ ಟು ಸಮ್ಮನ್ ಆ ಕರ್ಟಿಯಸ್ ವಾಯ್ಸ್ ಆ ಕರ್ಟಿಯಸ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಕೊಂಡು ಮಾತಾಡಿದರೆ ಆಗ ಕಮ್ಯುನಿಕೇಷನ್ ಇನ್ನೂ ಎಫೆಕ್ಟಿವ್ ಆಗುತ್ತೆ. ಸೊ ದೀಸ್ ಆರ್ ದ ಸೆವೆನ್ ಸೀಸ್ ದಟ್ ವಿ ನಾರ್ಮಲಿ ಇನ್ಕ್ಲೂಡ್ ಇನ್ ದ ಬೆಸ್ಟ್ ಕಮ್ಯುನಿಕೇಷನ್. ದಟ್ ಇಸ್ ಕ್ಯಾಂಡಿಡ್, ಕ್ಲಿಯರ್, ಕಂಪ್ಲೀಟ್, ಕನ್ಸೈಸ್, ಕಾನ್ಕ್ರೀಟ್, ಕರೆಕ್ಟ್ ಆ್ಯಂಡ್ ಕರ್ಟಿಯಸ್. ಬಟ್ ಅಪಾರ್ಟ್ ಫ್ರಮ್ ದ ಸೆವೆನ್ ಸೀಸ್ ಇನ್ನೂ ಕೆಲವು ಪ್ರಿನ್ಸಿಪಲ್ಸ್ ಆಫ್ ಕಮ್ಯುನಿಕೇಷನ್ ಇದೆ. ದ ಫಸ್ಟ್ ಒನ್ ಇಸ್ ದ ಪ್ರಿನ್ಸಿಪಲ್ ಆಫ್ ಇಂಟಿಗ್ರಿಟಿ. ಸೊ ಯು ಶುಡ್ ನಾಟ್ ಟಾಕ್, ಯು ನೋ ದ ಇಂಟಿಗ್ರಿಟಿ ಮೀನ್ಸ್ ದ್ಯಾಟ್ ಟಾಕಿಂಗ್ ಕರೆಕ್ಟ್ ಟು ಎವ್ರಿ ಒನ್. ಸೊ ಹ್ಯಾವಿಂಗ್ ದ್ಯಾಟ್ ಇಂಟಿಗ್ರಿಟಿ ಇನ್ ಯೋರ್ ಸ್ಪೀಚ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಒನ್ ಪ್ರಿನ್ಸಿಪಲ್ ಆಫ್ ಇನ್ಫಾರ್ಮ್ಯಾಲಿಟಿ.
informality should be used in a right manner in the firm. Tumba formal communication madidre enagutte anta helidre the message may not get across very clearly. So little bit of informal in the communication always helps in better communication. The next principle is principle of attention. Attention here means receiver kelovaru perfect agi attention alli kutkondu kelbeku. So you should have that attentive power, otherwise the communication will not be that effective. Principle of consistency. Consistency means talking the same things. Means that omme ni ond heludu mattond helaga inond vishaya heludu avaga consistency barodilla. You have to talk the same thing every now and then. Avaga consistency irutte nimma message alli. Next one is principle of timeliness. Yava time ge en message helbeko eshtu uddak irbeko adu kuda is included in the principle of timeliness. And the last one is the principle of feedback. Feedback, without the feedback the communication is incomplete. So with this principle your complete process of communication is complete by giving the principle of feedback. So the receiver has to give the right feedback to the sender. So with this students, we complete with this session where we understood the principles of communication. We also understood the process of communication and the objectives of communication. Thank you very much students. In the next session we shall cover more aspects about communication. Thank you very much.